ಬಿಗ್ ಬಾಸ್ ಮನೆಯಲ್ಲಿ ಹೊಸ ಹೊಸ ವಿಷಯಗಳು ಬಯಲಿಗೆ ಬರುತ್ತಿವೆ. ಅದರಲ್ಲೂ ಇತ್ತೀಚೆಗೆ ಶಂಕರ್ ನಾಗ್ ಹಾಗೂ ನಟಿ ಮಂಜುಳಾ ಅವರ ವಿಷಯವನ್ನು ರವಿ ಬೆಳಗರೆಯವರು ಬಿಚ್ಚಿಟ್ಟಿದ್ದರು. ಈಗ ಯಾರು ಊಹೆ ಮಾಡದ ಹಾಗೂ ಯಾರಿಗೂ ಗೊತ್ತಿಲ್ಲದ ಶಂಕರ್ ನಾಗ್ ಬಗೆಗಿನ ಒಂದು ವಿಷಯವನ್ನು ಹಿರಿಯ ನಟ ಜೈ ಜಗದೀಶ್ ಅವರು ತೆರೆದಿಟ್ಟಿದ್ದಾರೆ. ಈ ವಿಷಯ ತಿಳಿದು ಅಲ್ಲಿನ ಬಿಗ್ ಬಾಸ್ ಸ್ಪರ್ಧಿಗಳು ಒಂದು ಕ್ಷಣ ಶಾಕ್ ಆಗಿದ್ದಾರೆ. ಸ್ಯಾಂಡಲ್ವುಡ್ನಲ್ಲಿ ಅಚ್ಚಳಿಯದೆ ಉಳಿದಿರುವ ಹೆಸರುಗಳಲ್ಲಿ ಶಂಕರ್ ನಾಗ್ ಕೂಡ ಒಬ್ಬರು. ಅಷ್ಟೇ ಅಲ್ಲದೆ ಕನ್ನಡಿಗರ ಮನದಲ್ಲಿ ಆಟೋ ರಾಜ ಶಾಶ್ವತವಾಗಿ ನೆಲೆಯೂರಿದ್ದಾರೆ. ಅನೇಕ ಹಿಟ್ ಚಿತ್ರಗಳನ್ನು ನೀಡಿ ಯಶಸ್ವಿ ನಾಯಕ ನಟ ಎನಿಸಿಕೊಂಡಿದ್ದ ಶಂಕರ್ ನಾಗ್ ಅವರಿಗೂ ಒಂದು ಕಾಲದಲ್ಲಿ ಕಷ್ಟದ ಪರಿಸ್ಥಿತಿ ಬಂದೊದಗಿತ್ತು ಎಂಬುದನ್ನು ಜೈ ಜಗದೀಶ್ ಅವರು ಬಹಿರಂಗಪಡಿಸಿದ್ದಾರೆ. ಜೈ ಜಗದೀಶ್ ಅವರು ಇತರ ಸ್ಪರ್ಧಿಗಳ ಜೊತೆ ಮಾತನಾಡುವಾಗ ಒಂದು ಪ್ರಶ್ನೆಯನ್ನು ಮುಂದಿಟ್ಟರು. ಆ ಪ್ರಶ್ನೆ ಏನು ಅಂದರೆ, ಒಬ್ಬ ಫೇಮಸ್ ನಟ ತನ್ನ ಮಾರ್ಕೆಟ್ ಬಿದ್ದಾಗ ವ್ಯಾನ್ ಒಳಗೆ ಕ್ಯಾಂಟೀನ್ ಇಟ್ಕೊಂಡು ಓಡಾಡುತ್ತಿದ್ದರು, ಅವರು ಯಾರು ಗೊತ್ತಾ ಎಂದು ಪ್ರಶ್ನೆ ಕೇಳಿದರು. ಇದಕ್ಕೆ ಸ್ಪರ್ಧಿಗಳು ನಾನಾ ಹೆಸರುಗಳನ್ನು ಹೇಳಿದರು. ಕೊನೆಗೆ ಜೈ ಜಗದೀಶ್ ಅವರೇ ಅದಕ್ಕೆ ಉತ್ತರ ಶಂಕರ್ ನಾಗ್ ಎಂದು ಹೇಳಿದಾಗ ಎಲ್ಲರೂ ಒಮ್ಮೆ ಬೆಕ್ಕಸ ಬೆರಗಾದರು. ಶಂಕರ್ ನಾಗ್ ಅವರಿಗೆ ಮಾರ್ಕೆಟ್ ಯಾವಾಗ ಬಿದ್ದೋಗಿತ್ತು ಸರ್ ಎಂದು ಎಲ್ಲರೂ ಅಚ್ಚರಿಯಿಂದ ಕೇಳಿದಾಗ, ಸುಮಾರು 3 ವರ್ಷ ಶಂಕರ್ ನಾಗ್ ಅವರಿಗೆ ಮಾರ್ಕೆಟ್ ಇರಲಿಲ್ಲ. ಆಗ ಅವರು ಮೆಟಾಡೋರ್ ವ್ಯಾನ್ನಲ್ಲಿ ನಗರದ ಕ್ವೀನ್ಸ್ ಪ್ರತಿಮೆ ಬಳಿ ಕ್ಯಾಂಟೀನ್ ಇಟ್ಕೊಂಡು ಊಟ ತಿಂಡಿ ಮಾರುತ್ತಿದ್ದರು. ಆದರೆ ನಂತರ ದಿನಗಳಲ್ಲಿ ಅವರು ಮತ್ತೆ ಟಾಪ್ ನಟ್ನಾಗಿ ಬೆಳೆದರು ಎಂದು ಜೈ ಜಗದೀಶ್ ಅವರು ಹೇಳಿದ್ದಾರೆ. ಅಂದಿನ ಕಾಲದಲ್ಲೇ ಮೆಟ್ರೋ ಪರಿಕಲ್ಪನೆಯನ್ನು ಮುಂದಿಟ್ಟಿದ್ದರಂತೆ ಶಂಕರ್ ನಾಗ್ ಅವರು. ಅವರ ಸ್ವಂತದ ಹಣದಲ್ಲಿ ವಿದೇಶಕ್ಕೆ ಹೋಗಿ ಮೆಟ್ರೋ ಬಗ್ಗೆ ತಿಳಿದುಕೊಂಡು ಬಂದಿದ್ದರಂತೆ. ಅಷ್ಟೇ ಅಲ್ಲದೆ ನಂದಿ ಬೆಟ್ಟದ ಮೇಲಿಂದ ಕೆಳಗಿನವರೆಗೆ ರೋಪ್ವೇ ಹಾಕಲು ಶಂಕರ್ ನಾಗ್ ಯೋಜನೆ ಹಾಕಿಕೊಂಡಿದ್ದರು ಎಂಬ ಅಚ್ಚರಿಯ ವಿಷಯಗಳನ್ನು ಬಹಿರಂಗಪಡಿಸಿದರು ಜೈ ಜಗದೀಶ್ ಅವರು. ವಾವ್, ಇದನ್ನೆಲ್ಲ ಕೇಳಿದರೆ ಶಂಕರ್ ನಾಗ್ ಬಗ್ಗೆ ತುಂಬಾ ಹೆಮ್ಮೆ ಆಗುತ್ತದೆ ಅಲ್ವೇ?